ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ಟ್ರಾಪ್ನಲ್ಲಿ ಮಾತ್ರ. ನನಗೆ ಸಹಾಯ ಮಾಡ್ಬೇಕಂತಾನೆ ಇವರು ಈ ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಮತ್ತ್ಯಾಕೆ ನೀವು ಆ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ? ನಮ್ಮನೆ ಹೆಣ್ಮಕ್ಳು ಮೊಮ್ಮಕ್ಳು ಅವ್ರನ್ನೆಲ್ಲ ತೋರಿಸಿ ಹೆದರ್ಸಿ ಬೆದರ್ಸಿ ಆ ತರ ಸೈನ್ ಮಾಡಿಸ್ಕೊಂಡ್ರು ಮೇಡಮ್. ಐ ವಾಸ್ ಟೋಟಲಿ ಅಪ್ಸೆಟ್. ಇದ್ರ ಬಗ್ಗೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಬೇಕಂತಾನೆ ನಾನ್ ನಿಮ್ಮ ಹತ್ರ ಬಂದಿರೋದು ಮೇಡಮ್. ಅಲ್ಲ ರೀ, ನಿಮ್ಗೆ ಸ್ವಲ್ಪ ನಾಚಿಕೆ ಆಗ್ತಾ ಇಲ್ವಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೋ ಪೊಲೀಸ್ ಆಫೀಸರ್ಸ್ ತಮ್ಮ ಜೀವನೂ ಲೆಕ್ಕಕ್ಕೆ ತಗೊಳ್ದೆ ಅನ್ಯಾಯದ ವಿರುದ್ಧ ಹೋರಾಡಿ ಪ್ರಾಣಾನೇ ಕಳ್ಕೊಂಡಿದ್ದಾರೆ. ಆದ್ರೆ ನಿಮ್ಮಂತ ಕೆಲವರಿಂದ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕಳಂಕ. ನಿಮ್ಗೆ ನಾನೀಗ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ತಾ ಇದ್ದೀನಿ. ಇವ್ರ ಹತ್ರ ಬಲವಂತವಾಗಿ ತಗೊಂಡಿರೋ ಸ್ಟೇಟ್ಮೆಂಟ್ನ ನಾನು ಈಗಲೇ ಡಿಸ್ಮಿಸ್ ಮಾಡ್ತಾ ಇದ್ದೇನೆ. ಇನ್ಮೇಲಿಂದ ಈ ಕಂಪ್ಲೇಂಟ್ಗೆ ಯಾವ ವ್ಯಾಲ್ಯೂನೂ ಇರಲ್ಲ. ಕಣ್ಮುಂದೆ ಇವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ನ ರಿರಿಜಿಸ್ಟರ್ ಮಾಡೋಕ್ಕೆ ನಾನು ಪರ್ಮಿಷನ್ ಕೊಡ್ತಾ ಇದ್ದೀನಿ. ಮೇಡಮ್, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನಿಮ್ಮ ಮೊಮ್ಮಗನ ಮೇಲೆ ಮತ್ತೆ ಬೇರೆಯವ್ರ ಮೇಲೂ ಕಂಪ್ಲೇಂಟ್ ಕೊಡ್ಬೋದು. ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತೀವಿ. ಹೊಸ ಇನ್ವೆಸ್ಟಿಗೇಷನ್ ಆಫೀಸರ್ನ ಅಪಾಯಿಂಟ್ ಮಾಡಿ ರೀ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡ್ತೇನೆ. ಹೊಸ ಆಫೀಸರ್ಗೆ ನೀವು ಕೋಆಪರೇಟ್ ಮಾಡಬೇಕು. ಇದೇ ಲಾಸ್ಟ್ ವಾರ್ನಿಂಗ್ ನಿಮಗೆ. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಸೋ ಮಚ್. ನಾವೇನ್ ಬರ್ತೀವಿ. ತುಂಬಾ ಥ್ಯಾಂಕ್ಸ್ ಮೇಡಮ್. ಇದೇ ತರ ಮಾಡ್ತಾ ಇದ್ರೆ ಈ ಫೈಲ್ ಜೊತೆಗೆ ನಿಮ್ಮನ್ನು ಸಸ್ಪೆಂಡ್ ಮಾಡ್ಬೇಕಾಗತ್ತೆ. ಹೊರಡಿ. ನೀವ್ ಯಾವಾಗ ಬಂದ್ರೆ ಸರ್? ಜಸ್ಟ್ 5 ನಿಮಿಷ ಆಯ್ತು ಬಂದು. ನಿಮ್ಗೆ ಯಾರು ಹೇಳಿದ್ದು? ಇನ್ಸ್ಪೆಕ್ಟರ್ ಕಾಲ್ ಮಾಡಿ ಬರಕ್ ಹೇಳಿದ್ರು ಸರ್. ಹೌದಾ? ಅವ್ರು ಎಲ್ಲಿದ್ದಾರೆ ಸರ್? ಅವರು ಒಳಗಡೆ ಇದ್ದಾರೆ ಸರ್. ನಿಮ್ಮ ಅಜ್ಜಿ ನಾವೇ ಯಾವ ಮಾರ್ಸಿ ಸೈನ್ ಮಾಡಿಸ್ಕೊಂಡ್ವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಬಿಟ್ಲಾ? ಹೌದು ಸರ್. ಸರ್ ಸರ್, ದಯವಿಟ್ಟು ಇಲ್ಲೇನು ಮಾತಾಡ್ಬೇಡಿ ಸರ್. ಮೊದಲೇ ಜಡ್ಜ್ ಮನೆ, ಆಮೇಲೆ ನೀವೇನೋ ಮಾತಾಡಿ, ಅದಿನ್ನೇನೋ ಆಗೋದು ಬೇಡ. ಏ ನೀನಿರಪ್ಪ ಅಪ್ಪ ಐತೆ, ನಿಮ್ಮ ಅಜ್ಜಿ ನೋಡ್ದ? ನೆನ್ನೆವರೆಗೂ ಯಾವುದೋ ಕಿತ್ತೋಗಿರೋ ನೈಟಿ ಹಾಕೊಂಡು ಹಾಸಿಗೆ ಮೇಲೆ ಅಂಗಾತ ಮಾಡ್ಕೊಂಡಿದ್ಲು. ಬೆಳಗ್ಗೆನೆ ಎದ್ಬಿಟ್ಟು ಒಯ್ಯಾರವಾಗಿ ಸೀರೆ ಉಟ್ಕೊಂಡು ಮುಖ ತುಂಬ ಪೌಡರ್ ಮೆತ್ಕೊಂಡು ಯಾವುದೋ ಕಿತ್ತೋಗಿರೋ ಲಿಪ್ಸ್ಟಿಕ್ನ ತುಟಿಗೆ ಮೆತ್ಕೊಂಡು ಹೆಂಗ್ ಮಂದು ನಿಂತಿದ್ದಾಳೆ ಅಂತ. ನನಗೆ ಇವಳು 6 ತಿಂಗಳಿಂದ ಹಾಸಿಗೆ ಮೇಲೆ ಮಲ್ಕೊಂಡಿದ್ಲಲ್ಲ, ಪ್ರಜ್ಞೆ ಇಲ್ಲದೆ. ಅದನ್ನೆಲ್ಲ ನೋಡಿದ್ರೆ ಯಾಕೋ ನಾಟಕ ಅಂತ ಅನ್ನಿಸ್ತಾ ಇದೆ. ಏನು ಎದ್ದು ಬಂದ್ಬಿಟ್ಟು ಈ ಜೀವಾನಂದ್ಗೆ ಸಹಾಯ ಮಾಡಕ್ ಬಂದ್ಬಿಟ್ಟ? ಎಷ್ಟು ಕೊಬ್ಬಿರ್ಬೇಕು ಇವನ್ ಜೊತೆ ಸೇರ್ಕೊಂಡು ನನ್ ಮೇಲೆ ಸೇಡ್ ತೀರ್ಸ್ಕೊತಾ ಇದೀಯಾ? ಬಿಡಲ್ಲ, ನಿಮ್ ಯಾರನ್ನು ಬಿಡೋದಿಲ್ಲ. ನಾನ್ ಸತ್ರು ಪರವಾಗಿಲ್ಲ, ನಿಮ್ಮನ್ನೆಲ್ಲ ನಾಶ ಮಾಡದೆ ಬಿಡೋದಿಲ್ಲ. ಹೇ ಏನೇ ಆಟ ಆಡ್ತಾ ಇದ್ಯಾ? ಈ ಮುದುಕಿ ಬೆಳಗ್ಗೆನೆ ಮನೆ ಬಿಟ್ಟು ಹೋಗ್ಬೇಕಾದ್ರೆ ನೀನ್ ನೋಡದೆ ತಾನೆ? ನೀನೇ ತಾನೆ ಅವಳನ್ನ ಕಳಿಸ್ಕೊಟ್ಟಿದ್ಯಾ?
ಏನೋ ಏನು ಗೊತ್ತಿಲ್ಲದ ತರ ನಮ್ ಜೊತೆ ಸೇರ್ಕೊಂಡು ಈ ಮುದ್ಕಿನ ಹುಡುಕ್ತಾ ಇದ್ಯಾ? ನಾನು ನೋಡಿದ್ರೆ ಪ್ಯಾಕರ್ ನನ್ ಮಗನ್ ತರ ಕಾಣಿಸ್ತೀನ ನಿಮ್ಗೆ? ನಿಲ್ಸು ಧರ್ಮರಾಜ್, ನಾನು ಮನೆಯಿಂದ ಹೊರಗಡೆ ಬಂದಿದ್ದು ಈ ಊಳಿಗೆ ಗೊತ್ತಿಲ್ಲ. ಇಲ್ಲಿ ಬಂದ ಮೇಲೇನೆ ನಾನ್ ಮೆಸೇಜ್ ಹಾಕಿ ಇವಳಿಗೆ ಇಲ್ಲಿಗೆ ಬರೋಕ್ ಹೇಳಿದ್ದು. ಇನ್ನೊಂದು ವಿಷಯ, ಈ ಕೇಸನ್ನ ರೀಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಕೋರ್ಟ್ ಇಂದ ಆರ್ಡರ್ ಕೊಟ್ಟಿದ್ದಾರೆ. ಜಡ್ಜು ಹೊಸ ಇನ್ವೆಸ್ಟಿಗೇಷನ್ ಆಫೀಸರ್ ಅನ್ನ ಅಪಾಯಿಂಟ್ ಮಾಡಿದ್ದಾರೆ. ಸುಮ್ಮನೆ ಇನ್ನೇನೋನೋ ಮಾಡೋಕ್ ಹೋಗಿ ದಡ್ಡತನ ಮಾಡಿ ಸಿಕ್ ಹಾಕೋಬೇಡ. ಯಾರು? ನಾನಾ? ನೀನೆ. ನನಗೆ ನೀನ್ ಎಚ್ಚರಿಕೆ ಕೊಡ್ತಾ ಇದೀಯಾ? ನನ್ನ ಬಗ್ಗೆ ನಿನಗಿನ್ನೂ ಪೂರ್ತಿಯಾಗಿ ಗೊತ್ತಿಲ್ಲ. ನೀನ್ ಹುಟ್ಟದಾಗಿಂದ ಇದನ್ನೇ ಹೇಳ್ತಾ ಇದ್ದೆ ಕಣ. ಹೌದು, ಇದನ್ನೇ ಹೇಳ್ತಾ ಇದ್ದೆ. ಇನ್ಮೇಲೆ ಹೇಳೋದಿಲ್ಲ, ಮಾಡಿ ತೋರಿಸ್ತೀನಿ. ತೋರ್ಸು ತೋರ್ಸು. ತೋರಿಸ್ತೀನಿ. ಲೇ ಜೀವಾನಂದ್, ಏನ ಈ ಮುಚ್ಕಿ ಜೊತೆ ಸೇರ್ಕೊಂಡು ನನ್ನ ಮೇಲೆ ಸೆಡ್ ತೀರ್ಸ್ಕೊತಾ ಇದೀಯಾ? ಏಯ್, ಈ ಜೀವಾನಂದ್ ಅವರು ಹೆಂಡತಿನ ಕಳ್ಕೊಂಡು ದುಃಖದಲ್ಲಿದ್ರು ನನಗೆ ಸಹಾಯ ಮಾಡೋದಕ್ಕೆ ಇಲ್ಲಿವರೆಗೂ ಬಂದಿದ್ದಾರೆ. ಇನ್ನೊಂದು ವಿಷಯ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ಇವ್ರ ಹೆಂಡತಿನ ಕೊಂದವರನ್ನ ಇವ್ರು ಸುಮ್ಮನೆ ಬಿಡ್ತಾರ? ಇದನ್ನ ಮನಸ್ಸಲ್ಲಿ ಇಟ್ಕೋ. ಏನ್ ಮಾಡ್ಬಿಡ್ತಾನೆ? ಬರೋ ಬರೋ ಮಾಡೋ. ಸರ್ ದಯವಿಟ್ಟು ಬೇಡ ಸರ್, ಆಗ್ಲೇ ಹೇಳಿದ್ನಲ್ಲ ಸರ್, ಇದು ಜಡ್ಜ್ ಮನೆ, ಇಲ್ಲಿ ತರ ಎಲ್ಲ ಮಾತಾಡೋದು ಅಫೆನ್ಸ್ ಸರ್. ಸರ್ ಮೇಡಮ್, ದಯವಿಟ್ಟು ಹೊರಡಿ ಮೇಡಮ್. ಸರ್ ನೀವು ಹೊರಡಿ ಸರ್, ಪ್ಲೀಸ್ ಸರ್. ನೋಡ, ಎಲ್ರು ಗುಂಪು ಸೇರ್ಕೊಂಡ್ಬಿಟ್ಟವ್ರೆ, ಗುಂಪು ಸರಿಯಾಗಿ ಸೇರ್ಕೊಂಡ್ಬಿಟ್ಟವ್ರೆ. ಮೇಡಮ್ ಬನ್ನಿ ಕೂತ್ಕೊಳ್ಳಿ. ಅಜ್ಜಿ ಅಳ್ಬೇಡ ಜನನಿ, ಐ ಆಮ್ ಪರ್ಫೆಕ್ಟ್ಲಿ ಆಲ್ ರೈಟ್, ಡೋಂಟ್ ವರಿ ಮಾ. ನಾನು ಬಂದ್ಬಿಟ್ನಲ್ಲ, ಇನ್ ಎಲ್ಲನೂ ನಾನೇ ನೋಡ್ಕೋತೀನಿ. ನನ್ ಜೊತೆ ಜೀವನಂದ್ ಅವರು ಇದ್ದಾರೆ, ಅವರೂ ನೋಡ್ಕೋತಾರೆ. ನೀನು ಫೀಲ್ ಮಾಡ್ಕೋಬೇಡಮ್ಮ. ಪೃಥ್ವಿಗೆ ಹೇಗಿದೆ ಈಗ ಪರವಾಗಿಲ್ವಾ? ಅಜ್ಜಿ ಅಯ್ಯೋ, ಸರ್ ಈಗೇನ್ ಸರ್ ಮಾಡೋಣ? ಈಗ ನಮ್ಮಿಂದನು ಏನು ಮಾಡಕ್ಕಾಗಲ್ಲ ಸರ್, ಇನ್ನೇನಿದ್ರು ಕೋರ್ಟಲ್ಲೇ ನೋಡ್ಕೋಬೇಕು. ಸರ್ ಈ ಕೋರ್ಟಲ್ಲೇ ಹೋಗಿ ನೋಡ್ಬೇಕು ಅಂತ ನನಗೂ ಚೆನ್ನಾಗ್ ಗೊತ್ತು. ಇನ್ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ. ರೀಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡಿದ್ದಾರೆ ಸರ್, ಜಡ್ಜು ಹೊಸ ಇನ್ವೆಸ್ಟಿಗೇಷನ್ ಆಫೀಸರ್ನ ಅಪಾಯಿಂಟ್ ಮಾಡಿದ್ದಾರೆ. ಇನ್ಮೇಲಿಂದ ನನ್ನಿಂದ ಏನು ಮಾಡೋಕ್ಕಾಗಲ್ಲ ಸರ್, ನೀವೇನಿದ್ರು ಕೋರ್ಟಲ್ಲೇ ನೋಡ್ಕೋಬೇಕು.